ನಮ್ಮನ್ನು ಕೈ ಬಿಟ್ಟು ಹೋದೆಯ ಕದನಗಳ ಕೌರವರೊಡನೆ ತಾದಾಡಿ ಕಲೆ ಮೇಲೆಂದೆನಿಸಿ ಕಡೆಗೆ ಮರಣವಾದ ಅಯ್ಯೋ ಅಲ್ಲಿ 4 ವರ್ಷದ ಹಸಿಗೂಸನ್ನು ರಿಬುಬಲಕ್ಕೆ ಕೊಲ್ಲಿಸಿದ ದುಷ್ಟರಿ ಸೈನಿಸಲದಳವಾದ ವ್ಯಸನಿರುವ ಪುತ್ರ ಶೋಕಾಗ್ನಿಯ ತಾಪಕ್ಕೆ ಕನ್ನಡದ ಅಭಿಮಾನನೇ ನಿನ್ನ ತಂದೆಯಾದ ಇಂದ್ರ ಸಂಜಾತನ ಒಂದು ಎನ್ನ ನಂದನನ್ನು ಎತ್ತಬಹುದನೆಂದರೆ ನಾನೇನು ಉತ್ತರ ರಿಪುಮಠರು ಕೊಂದರೆಂದು ನೋಡಿದರೆ ಶಿವನನ್ನು ಮೈನಲ್ಲಿ ಮಾತನಾಡುತ್ತಿದ್ದರೆ ನಾನು ಪಾತ್ರನ ಹೇಗೆ ಸಮಾಧಾನ ಮಾಡುತ್ತೇನೆ? ಅಯ್ಯೋ ಉರಿ ನಂದಿ ತೆಂಬುವಷ್ಟರಲ್ಲಿ ಜ್ವಾಲೆ ಎಡವಿದ ಬೆರಳು ಮತ್ತೆ ಹೆಡವಿದಂತೆ ಅದರಲ್ಲಿ ಜನಿಸಿ ಪಾಂಡ 5 ಆಗಲಿ ಪಡವೆಯಲ್ಲಿ ಜನಿಸಿ ಒಡಲರು ಕೃಷ್ಣಾರ್ಜುನ ಒಟ್ಟತರ ಮಕಟ ವರ್ತನಾದ ಅಪ್ಪ ಅಭಿಮನ್ಯ ಕಠಿಣ ಮನಸ್ಸು ಮಾಡಿ ಕುರುಪನ ಪಟಲದೊಳಗೆ ನಟನೆಯನ್ನು ಮಾಡಿ ಘಟವನ್ನು ಬಿಟ್ಟು ಹೋದೆಯ ಅಭಿಮನ್ಯ ಅಸಮ ಚಕ್ರವೆಲ್ಲಿ ಶಿಶುವು ಹಸುತಳ ಬಂದು ಬೇಳಿದನು ನಸು ನಗುತ್ತ ವೈರಿಗ ಪಸುರು ಸೀಳಿ ನಸು ನಗುತ್ತ ಪಸುರು ಸೀಳಿ ಎನಗೊಂದು ನೇಮವನ್ನು ಬೆಸಿಸೆಂದು ಹಠ ಹಿಡಿದು ಹೋದೆಯ ಅಭಿಮನ್ಯ ನಾವಿರುವುದೇ ಸಾಮಾನ್ಯ ಶಾಲೆಯಾದ ಭಾವ ರಣಮಂಡಲಕ್ಕೆ ಓದ ಕಲಿರು ಕೋದರರು ಬಂದರು ತಮ್ಮ ತಮ್ಮ ನೆಲೆಯಂಗಳಿಗೆ ಹೋದರು. ಕಂದನಾದ ಅಭಿಮನ್ಯನು ಬಾರದಿರಲು ಕಾರಣವೇನು? ಧರ್ಮಭೂಪ ನೋಡದೆ ಇರಲಾರೆನು ಅಭಿಮನ್ಯುವಿನ ರೂಪ. ಸುಬ್ದಾರಿ ಬಿಡ್ರಪ್ಪ ಮೈತ್ಯರ ಕೃಷ್ಣ ಬರಕ ದಾರಿ ಬಿಡ್ರ ದಾಳಿ ಮಗಳು ಇಂದಿಗೆ ಮರಣವಾಗಿ ಹೋದ ಸುಭದ್ರಾದೇವಿ ಇಂದಿಗೆ ಆದರೂ ಇಂದಿಗೆ ನಿಶ್ಚಯ. ಅಯ್ಯೋ ಮಗನೇ ಎರವಾಗಿ ಹೋದೆಯ. ಬೇಡವೆಂದು ನಾವು ಎಷ್ಟು ವಿಧವಾಗಿ ಬೇಡಿಕೊಂಡರೂ ಸಹ ಎಮ್ಮ ಮಾತನ್ನೇ ಲೆಕ್ಕಿಸದೆ ರಣರಂಗಕ್ಕೆ ಹೋಗಿ ಹೆಣವಾಗಿ ಹೋದೆ. ಇನ್ನು ಎಮಗೆ ಗತಿಯಾರು ಕಾಂತ ಮತಿವಂತ. ಅಯ್ಯೋ ಕಾಂತ, ಎಷ್ಟು ಪರಿಪರಿವಿದರಿಂದ ಕೇಳಿಕೊಂಡರು ರಣರಂಗದಲ್ಲಿ ಮಡಿದು ಹೋದೆಯ. ನಮ್ಮ ಗತಿ ಏನು ಕಾಂತ, ಮಾಡಿದೆಲ್ಲೋ ಅನ್ಯಾಯ. ದಾರಿ ಬಿಡ್ರಪ್ಪ ಕೃಷ್ಣ ದಾರಿ ಬಿಡ್ರಪ್ಪ ಮಕ್ಕಳ ಹೆಸರ
ಊರ್ಜಿತ ಪ್ರಬಲನಾದ ಎಲೈ ಕಿರೀಟಿ ಯಾರು ಸಾಟಿ ನಾರಾಯಣ ಯಾವ ಪದಿಪಟ ನಮ್ಮ ಪಟದ ಕಡೆಗೆ 10 ಪೈಕಿ ಸುಮಟನೆಂದೆನಿಸಿದ ನೀನು ಕುಟಿಲ ಮದಿಯಿಂದ ಆದ ಗೌರವನೆಂಬ ಕುಲ ಕಂಟಕನೆಂಬ ಕಟಕ ವರ್ಧದಳು ಮಕಟ ವರ್ಧನೆಂಬ ಶಲ್ಯಾದ ಸಮಸಪ್ತ ಸಾಗರವನ್ನು ಸರ್ವಗೆ ತಿರುಗಿ ಪರಿದು ಮಾಡಿ ಬಿಲ್ಲು ಬಿದ್ದದರ ಬಲ್ಲಿದೆನಿಸಿದ ಕಲಿಪಿಸ್ಮ ಕದನ ಪ್ರಸಿದ್ಧಳು ಪ್ರವತ್ತನೆಂದೆನಿಸಿದ ನೀನು ಮಹಾಪ್ರವೀಣ. ಆದರೂ ಸಮಸಪ್ತಕ ನಮ್ಮ ಪ್ರಮುಖರೊಡನೆ ಯುದ್ಧವನ್ನು ಮಾಡಿ ಕ್ರಮದಿಂದ ಗೆದ್ದ ಬಳಿಕ ನಮ್ಮೊಳಗೆ ಯುದ್ಧವನ್ನು ಪ್ರಬುದ್ಧ ಇನ್ಯಾವನಿರುವನು ನಾರಾಯಣ ಜಯಾಂಗನ್ನೇ ವರಸುವ ಸುರ ನರ ಕರಣ ತಂತ್ರನ ನಿನಗೆ ಸರಿಯಾದ ತಸ್ಮಾತ್ ನಾವಿಲ್ಲಿರುವುದು ಅದಕ್ಕೆ ಹೋಗಡಿ ನಡಿ ನಮ್ಮ ಪಾಳ್ಯಕ್ಕೆ. ಪಾರ್ಥ ಸುಜ್ಞಾನಿಧಿ ಬ್ರಹ್ಮದ್ಯುತನ ಎನ್ನ ವಿಜ್ಞಾಪವನ್ನು ಮನ್ನಿಸಾಯಿ ಜಯಶಾಲಿ ರಾಜೇಂದ್ರ ಕುಮಾರ ನಿಮ್ಮ ಕರ್ಣಕಟಾಕ್ಷರಂಬ ಬಾಹುಬಲದಿಂದ ಲಕ್ಷ್ಯವಿಲ್ಲದೆ ಸಮಸಪ್ತಕರನ್ನ ಪಕ್ಷಗಳು ಹೌದೇ ಪಾರ್ಥ ರಾಕ್ಷಸಾರ್ಥಕನಾದ ಪಕ್ಷಿವಾಹನನೇ ಸುಭದ್ರಾ ಕಾಂತನೇ ಪರಬಲವಲ್ಲ ತನ್ನನ್ನು ಬಂತು ಕುರುಬಲದಲ್ಲಿ ಬಲ್ಲಿಮನಾಥನ ನೀಸನಂ ಜಯಿಸಿ ಕೀರ್ತಾಂಗನೆಯನ್ನು ಎದುರಿಸಿದನು. ಹೌದೇನ ಪಾರ್ಥ ನಾರಾಯಣ ಅರ್ಜುನ ಉಲ್ಲ ಕವರವನ್ನು ಸೊಲ್ಲು ಕೇಳುವುದಕ್ಕೆ ತನ್ನ ವಿದ್ಯೆ ತೊಳಬಲ ಶಾಲಿಯಾದ ಕರ್ಣನನ್ನು ಗೆಲ್ಲಬೇಕೆಂದು ಸರಿಯೋದು. ಹೌದೇನ ಪಾರ್ಥ ನಾರಾಯಣ ಅರ್ಜುನ ಧೈರ್ಯ ಕುಲಹೀನನಾದ ಕರ್ಣನನ್ನು ಮಾತ್ರ ಎಲ್ಲ ಶಸ್ತ್ರಾಯುಧಗಳಿಂದ ಕೆರೆ ರಣದೇವಿ ಸಂಭೂತರನ್ನಾಗಿ ವಿಜಯಾಂಗದ ವರಸನೆ ಬಿಡುವನ ಮುರವೈರಿ ಪಕ್ಕಧಾರಿ ಎಲ್ಲ ಹತ್ತಿರ ಜನಾರ್ದನ ನಿನ್ನ ಒಡಗಚ್ಚನಾಗಿರಲಿ ಅದೇ ಪರಮಾತ್ಮ
ಎನ್ನ ಅಗ್ರಜನಿಗೆ ಯಮನ ತಂದೆಯಾದ ಕಾರಣ ಎನ್ನಗೊಂದು ಪಕ್ಷದಲ್ಲಿ ತಂದೆಯಾಗಬಲ್ಲರು. ನಾರಾಯಣ ಅರ್ಜುನ ಆತನ ಹತ್ತಕ್ಕರಣದಿಂದ ಕರ್ಣನನ್ನು ಹೇಳಿಸಬೇಡ. ಅದೇ ಅದಕ್ಕೆ ಪರಮಾತ್ಮ ನಿನ್ನ ಪೌರು ಜವನು ಅರ್ಜುನ ಜನಾರ್ದನ ನಿನ್ನ ಪೌರು ಜವನು ದೇವಗಳ ಬೇಡ ಕರ್ಣ ಕುಲಹೀನನು ಎನ್ನ ಬೇಡ ಮತವನ್ನು ನೀ ಎಣಿಸಬೇಡ. ಅರ್ಜುನ ನಾರಾಯಣ ನಿನ್ನ ಪೌರುಷವನ್ನು ದೇವಗಳ ಬೇಡ ಕರ್ಣ ಕುಲಹೀನನು ಎನ್ನ ಬೇಡ ಮತವನ್ನು ನೀ ಎಣಿಸಬೇಡ. ಕರ್ಣ ಕುಲಹೀನನು ಎನ್ನ ಬೇಡ ಮತವನ್ನು ನೀ ಎಣಿಸಬೇಡ. ನಿನ್ನ ಪೌರುಷವನ್ನು ದೇವಗಳ ಬೇಡ ಸರ್ವವು ಜಾತಿಯು ಜನ ಸಾಯುವುದು ಕಾಯದ ಕುಲಹದು ಶ್ರೇಷ್ಠವು ಯಾವುದು. ಸರ್ವವು ಜಾತಿಯು ಜನ ಸಾಯುವುದು ಸಾಯದ ಕುಲಹದು ಶ್ರೇಷ್ಠವು ಯಾವುದು. ಸತ್ಯ ಧರ್ಮದಿ ನಿತ್ಯ ನೇಮದಿ ಸತ್ಯ ಧರ್ಮದಿ ನಿತ್ಯ ನೇಮ ನಡೆವಂತ ನಿಜ ಪುರುಷನು ಕೀರ್ತಿಯನ್ನು ತಾಪಡವನು. ನಡೆವಂತ ನಿಜ ಪುರುಷನು ಕೀರ್ತಿಯನ್ನು ತಾಪಡವನು. ನಿನ್ನ ಪೌರುಷವನು ದೇವಗಳ ಬೇಡ ಕರ್ಣ ಕುಲಹೀನನು ಎನ್ನ ಬೇಡ ಜಾತಿ ಮತವನ್ನು ನೀ ಎಣಿಸಬೇಡ. ಜಾತಿ ಮತವನ್ನು ನೀ ಎಣಿಸಬೇಡ. ಅರ್ಜುನ ಜನಾರ್ದನ ಕರ್ಣನನ್ನು ಕುಲಹೀನನೆಂದು ಏಳಿಸಬೇಡ. ಅದಕ್ಕೆ ನಾರಾಯಣ ಪರಾಕ್ರಮಶಾಲಿ ಎಂಬ ರತ್ನವು ದಾವಕುಲದಲ್ಲಿ ಹುಟ್ಟಿದರೆ ತನ್ನ ನೈಜ ಬಲದಿಂದ ಸರ್ವರನ್ನು ಜಯಿಸಿ ಮುಂದೆ ಅವನು ರಾಜನಾಗರನ್ನು ಕಿರೀಟಿ ಲಕ್ಷ್ಮೀಕಾಂತನೇ ಸುಭದ್ರಾ ಕಾಂತನೇ ಪಂಥದಿಂದ ಕರ್ಣನ ತಲೆಯನ್ನ ಗಗನಾತ್ರಕ್ಕೆ ಹಾಕಿದ ಜನಿಸಿದ ಸಾರ್ಥಕ ನಾರಾಯಣ ಸಲಚಾಚಿ ನಾಯಕಿ ಹಾಗಲ್ಲ. ಹಾಗೆ ದಾವನಾದರೇನು ಲೋಕದಲ್ಲಿ ತಾನು ಜಯಿಸುವ ಶಕ್ತಿ ಇದ್ದ ಕಾಲಕ್ಕೂ ಮುಂಚಿತವಾಗಿಯೇ ತನ್ನ ಶಕ್ತಿಯನ್ನು ವ್ಯಕ್ತಪಡಿಸಿಕೊಳ್ಳಬಾರದು. ಅರ್ಜುನ ಜನಾರ್ದನ ಜನಜಾಕ್ಷಿಣೆ ಕಲಿಪಾರ್ಥನೆ ಕಲ್ಲನ್ನು ಕಣ್ಣನನ್ನು ಗೆಲ್ಲುವೆನೆಂದು ಮೊದಲ ಶಪಥನ ಮಾಡಿ ಈ ನಾಡಿಗೆ ನಾನು ಬರೆಯುವೆನು. ನುಡಿದ ನುಡಿ ಸೆಟೆಯಾದರೆ ನುಡಿದ ನುಡಿ ಸೆಟೆಯಾದರೆ ಈ ಜನದೇಹವನ್ನು ಹಕ್ಕಿ ಒಳಗೆ ಕೆಳಗಡ ಬಿಡುವ ಕಲಿಸದ ಕೇಳಿಕೊಂಡು ಬರ್ತಾವಲ್ಲ. ಸೈರಿಸುವ ತುರ ವಿಜಯ ನಿನ್ನಯ ನುಡಿಯ ಸೈರಿಸುವ ತುರ ವಿಜಯ ನಿನ್ನಯ ನುಡಿಯ ಶ್ರೀಗೈದಲ್ಲವೂ ಆಗುವುದು ಜಯವು ಬಿಡು ಮನದಲ್ಲಿ ಭಯವು. ಸೈರಿಸುವ ತುರ ವಿಜಯ ನಿನ್ನಯ ನುಡಿಯ
ಬಲಹೀನನಾದ ಕರ್ಣ ಅವನ್ಯಾವ ಸಾಹಸ ದುರಿಡ ಜಗದೊಳಗೆ ನಿನ್ನ ಸಮಾನ ಸರಿಯಾರು ಕಾಣೆನ ಭುವನದಲ್ಲಿ ನೀನೆ ಸಮರ್ಥ ತ್ರೈಲೋಕ ಗೆಲಗಿದೆ ಪಾರ್ಥ ಭುವನದಲ್ಲಿ ನೀನೆ ಸಮರ್ಥ ತ್ರೈಲೋಕ ಗೆಲಗಿದೆ ಪಾರ್ಥ ವೀರನೇ ವಿಜಯನೇ ಕರುಗಲಿ ಪಾತ್ರನೇ ಬಲ ಬಲ ಕಲಿಪಾರ್ತನೆ ಜಗತ್ಕರ್ತನೆ ಕರ್ಣನನ್ನು ಕೆಲ್ಲುವನಿಂದ ಛಲದಿಂದ ನುಡಿದ ನುಡಿಯನ್ನು ಶಟ ಮಾಡದೆ ನಡೆಸಿಕೊಡುವನು. ಇಲ್ಲದಿದ್ದರೆ ಇಲ್ಲವಾದರೆ ಎನ್ನ ತಲೆ ಕೊಂದು ಬರುವುದು ಮಾಡುವುದೇನು ಬಲಗುಣ ಪರಮಾತ್ಮ ಸಮಸಪ್ತವರು ಕಾಲಗೋಮ ತೇಯಿಸಿ ತಮ್ಮ ತಮ್ಮ ನಿಲಯಕ್ಕೆ ಗೈದಿಯರು ಗಳಿನಿನವಾಗಿ ಎಂಬರಳಿಸಿ ಹಾಯಿ ಎಂಬೆಳಿಸಿ ನಮ್ಮ ಶಿವರಕ್ಕೆ ರಥ ಬಿಡುವನು ಬಾ ರಥವೇ ರೀಕ್ಷಣ ನಿಶ್ಚಿಂತನಾದ ಲಕ್ಷ್ಮೀಕಾಂತನೇ ಸುಭದ್ರಾಕಾಂತನೇ ನನ್ನ ಸಂತೋಷಕ್ಕೆ ಸಮಸಪ್ತಕರನ್ನ ಜಯಿಸಿದನೆಂಬ ಸಂತೋಷವು ಉತ್ಪತ್ತಿ ಉದಯವಾಗುವುದಂತೆ ಇರಲು ಕಾರಣವೇನು? ಅದೇನಿರುವುದು ಪಾರ್ಥ ಅಯ್ಯೋ ನಿಷ್ಕಾರಣವಾಗಿ ನೇತ್ರಂಗಲಾದ ತನ್ನಷ್ಟಕ್ಕೆ ತಾನೇ ನಿರ್ಗಮಿತಿರುವುದು ಕಂಠದಲ್ಲಿ ಗದ್ಗದ ಸ್ವರದಿಂದ ಮಾತುಗಳ ಸಿಲುಕಿ ಹೊರಬೇಡದಂತೆ ಆಗಿರುವುದು. ನಾರಾಯಣ ಪಾರ್ಥ ಜಠರ ದೋಳು ಸೋಕಾಗಿಯೋ ಜಗಬಡಿಯನೇ ಸುಭದ್ರಾಕಾಂತನೇ ದಶ ದಶ ರಂಗಳುಳ್ಳ ಒಡಲೊಳ ಊರಿನಂತಾಗಿ ಮಾತುಗಳಾಡುವುದಕ್ಕೆ ಮುಕ್ತವಾಗಿ ಮುಸುಗಿ ಮನ ಮುಸುಗಿ ಕಳವಳ ಪರಿಸಿ ದಸ ದಶಗೆ ಕಾರಣ ಕಣ್ಣಿಗೆ ಕತ್ತಲವಾಗಿ ಕಾಣುವ ದಸುರಾರಿ ಮೊದಲು ಹೇಳಿದ ಪರಿ ಎಲ್ಲ ಸಾರಥಿ ಹಳಿಯನಾದ ಅಭಿಮಾನಿಯವನ ಕಾಳಗದೊಳಗೆ ಹಳೆದ ಸಂಗತಿ ಇವನಿಗೆ ಹೇಳಬಾರದು ಜಾಗೃತಿ ಹೇಳಿದ ಕ್ಷಣಕ್ಕೆ ಎನ್ನ ಮೇಲೆ ಕೋಪಾವರಿತನಾಗುವನು ಏನು ತಿಳಿದವನಂತೆ ಇವನ ಕಳವಳಿಗೆ ಸ್ವಲ್ಪ ಉಪಶಾಂತಿಯನ್ನು ಬೆಳೆದನು ಸರ್ವ ಭಕ್ತರನ್ನು ಭಾಗ್ಯನಿಸಿದ ಪಾರ್ಥ ಪರಮಾತ್ಮ ಶಸ್ತ್ರಭಂಗರಾದ ಸಮಸಪ್ತಗಳನ್ನು ಕಾದಾಡಿ ಯುದ್ಧದ ಆಯಾಸದಿಂದ ಹೀಗಾಗಿರುವುದು ಏನು ನಿನ್ನ ಮಾತು ನಮ್ಮ ರಾಯನು ನಾರಾಯಣ ಸುಲಕ್ಷಣಗಳೇ ನಮಗೆ ಪ್ರಾಪ್ತವಾದ ಬಳಿಕ ದುರ್ಲಕ್ಷಣಗಳಲ್ಲಿ ಎಂದಿಗೆ ತೋರಿಸದ ಪಾರ್ಥ ದುರ್ದೋಳ ಅತಿ ಸಮರ್ಥ ಅಂಬುಜಾಕ್ಷನಾದ ಸಾಂಬಸಕನೇ ಸುಭದ್ರಾಕಾಂತನೇ ಯುದ್ಧದಾಯಾಸದಿಂದ ಈಗಾಗಿರಬಹುದೆಂಬ ನಿನ್ನ ನುಡಿ ಮಾತು ನಂಬಲಾರದಾಗಲೇ ಅದು ಏತಕ್ಕೆ ಪಾರ್ಥ ಯಾತಕ್ಕೆಂದರೆ ಇಂದ್ರಕಿಲಾದ್ರಿಯೊಳ ಚಂದ್ರ ಮೌಳಿ ಎರಡನೇ ಬಂದು ರತನವಾದ ಕಾಳಗವನ್ನು ಮಾಡಿದನು ಇಂದ್ರನ ಪುರಕ್ಕೆ ದಾಳಿಯ ಮೀಟವಾದ ಹಂತರಾದ ಫಲ ಫಲ ಅರ್ಜುನ ನಾರಾಯಣ ಅರ್ಜುನ ಸುರ ಅಸುರರೆಲ್ಲ ತಲೆ ತುಳಿದು ಮತ್ತೆ ಕೃಪದನ್ನು ನಿರ್ಮಿಸಲು ಮತ್ತೆ ಯುದ್ಧವನ್ನು ನಡೆಸಿದನು. ಫಲ ಫಲ ಅರ್ಜುನ ನಾರಾಯಣ ಪಾರ್ಥ ಮಂಡಲೇಶನ ಪ್ರಚಂಡಿಯನ್ನು ಕಟ್ಟಿಕೊಂಡು ವೈದ ಭುಜಬಲ ತಂದ ಪಾಂಡಿತ್ಯನಾದ ಚಿತ್ರಸೇನಕರ ಕಾಲಾಡಿ ಕದನವನ್ನು ಮಹಳಿಗೆಟ್ಟಿದನು. ಹೌದೇನು ಅರ್ಜುನ ರೋಷನ ಭೀಷಣರಾದ ಕಲಿಬೀಸ್ಮರು ತತ್ಕಾಲದೊಳಗೆ ಎಲ್ಲಿದೆನ ತತ್ಕಾಲದೊಳು ಉದ್ಭವಿಸುವ ಯುದ್ಧದ ಆಯಾಸವು ಇನ್ನೇತಕ್ಕೆ ಉದ್ಭವಿಸುವ ಪದ್ಮಾಕ್ಷನೇ ಇದು ಮಾತ್ರ ಕದನ ಆಯಾಸವಲ್ಲ ಪದ್ಮಾಕ್ಷನೇ ಮುಂದಿನ ತಿಳಿಸಿರುವ
ಅರ್ಜುನ ಜನಾರ್ದನ ಇದೇ ನೋಡು ವಿಜಯ ಈ ಕಳದ ಕಲಿಯ. ಇದರಳು ನಾವು ಕಾಣವು ಬೈಲೆ ಹರಿಹರವೋ ನಮ್ಮ ಮನವಿಜಯ ಹರಿಹರವೋ ನಮ್ಮ ಮನವಿಜಯ ಹರಿಹರವೋ ನಮ್ಮ ಮನವಿಜಯ. ಫಲದೊಳೆಸುವ ಮರಿಮೇನುಗಳಲ್ಲಿ ಜನ ಪರಿಶೋಧಿಸುವರು ಫಲದಾನಂದ. ಫಲದೊಳೆಸುವ ಮರಿಮೇನುಗಳಿಂದ ಪರಿಶೋಧಿಸುವರು ಫಲದಾನಂದ. ಉಭಯರು ಕೂಡಿ ತಾನಂದರೆ ಉಭಯರು ಕೂಡಿ ತಾನವುಗೈ ಮನಗಾಗುವ ಆನಂದ ಮನಗಾಗುವುದು ಆನಂದ. ವಿಜಯ ಈ ಫಲದ ಸೌಂದರ್ಯ ಇದರೊಳು ನಾವು ತಾನವುಗೈ ಪರಿಹರವೋ ನಮ್ಮ ಮನೋವಿಜಯ ಪರಿಹರವೋ ನಮ್ಮ ಮನೋವಿಜಯ ಪರಿಹರವೋ ನಮ್ಮ ಮನೋವಿಜಯ. ಎಲ್ಲ ಕಿರೀಟಿ, ಇದು ಕದರದ ಆಯಾಸವೋ ಅಥವಾ ಇನ್ಯಾವ ಆಯಾಸವೋ ನನಗೆ ತಿಳಿಯದು. ನಿನ್ನಗೆ ತಿಳಿಯದ ಕಾರ್ಯ ಯಾವಾಗಿರುವುದು ಪರಮಾತ್ಮ? ಅಕ್ಕೋ ಅಲ್ಲಿ ನೋಡು. ನೋಡಿದನು ಸಲ್ಲಲಿತ ಮನೋಲ್ಲಾಸಗೊಳ್ಳುವಂತೆ ಈ ಸರೋವರದಲ್ಲಿ ಒಂದು ಕೊಳ ಇರುವುದು. ಕಳ ತಳಿಸುವ ಮರಿ ಮೀನುಗಳಿಂದ ಎಲ್ಲಿ ನೋಡಿದರೂ ಕಮಲಗಳಿಂದ ಶೋಭಿಸುವುದು. ನವರತ್ನಗಳಿಂದ ನಿರ್ಮಿಸಿದ ಸೋಪಾನಗಳ ಒಂದುಗೂಡಿ ಶೃಂಗಾರವಾಗಿ ಕಂಪಿಸುವಂತೆ ಕಾಸಾರವಿರುವುದು. ನಿನ್ನಂತೆ ನನಗೂ ಸಹ ಆಯಾಸವಾಗುವುದು. ಪಾರ್ಥ ಜಗಕ್ಕತ್ತ ತತ್ಸರೋವರದ ಸ್ಥಾನವನ್ನು ಕೈದರೆ ಯುದ್ಧದ ಆಯಾಸ ಪರಿಹಾರ ಆಗುವುದು. ಫಲ್ಗುಣ, ಸುಭದ್ರಾದೇವಿ, ರಮಣ, ನಿನ್ನ ಇಷ್ಟದಂತೆ ಹೋಗಿ ಮತಕೈದೆ ಭಕ್ತನ ಯಾದವ ಭಕ್ತನ ಎಲ್ಲ ಸಾರಥಿ ಮಾಡುವುದು ನೋಡು ಇಲ್ಲೊಂದು ಯುಕ್ತಿ. ಇದೇ ಕೊಳದಲ್ಲಿ ತುಳಿಸುವನು ಇವನಿಗೆ ಸಂಶಯದ ಸಂಗತಿ. ಮರೆ ಮಾತಿನಿಂದ ನರನಿಗೆ ಮಗನ ಮರಣ ವಾರ್ತೆಯನ್ನು ಹೇಳುವನು ಜಾಗೃತಿ. ಅರ್ಜುನನೇ, ಜನಾರ್ದನನೇ, ರಣದ ಆಯಾಸವು ತೀರಿಸುವುದಕ್ಕೆ ಇದೇ ಸರೋವರವು ನಮಗೆ ಪರಿಣಾಮವಾಗಿ ತೋರುವುದು. ನಾವೀರುವರ ಪೈಕಿ ದಾರ ಬಹಳ ಹೊತ್ತಿನ ಪರ್ಯಂತರ ನೀರಿನೊಳಗೆ ಮುಳುಗುವ ನೋಡೋಣ ಬಾ. ನಿನ್ನ ಇಷ್ಟದಂತೆ ಆಗಲಿ ನಾರಾಯಣ. ಎಲ್ಲ ಸಾರಥಿ ಸ್ವಾಮಿ, ಅರ್ಜುನನು ಸಂಪೂರ್ಣವಾಗಿ ನೀರಿನೊಳಗೆ ಮುಳುಗಿದಂತಾಯಿತು. ಇವನ ನಭೋವಾಣಿಯ ಶಬ್ದದಂತೆ ಅಭಿಮಾನಿಯವನ ಮರಣ ಹೊಂದಿದ ಸಂಗತಿ ಇವನ ಕರ್ಣಗಳಿಗೆ ಕೇಳುವೆಂದು ಧ್ವನಿ ಮಾಡುವನು. ವಿಜಯನೇ ಮಾಡಿದನು ನಿನ್ನ ಸುತನು ನಿಜ ಜಗತ್ತ ವಿಹದಲ್ಲಿ. ವಿಜಯನೇ ಮಾಡಿದನು ನಿನ್ನ ಸುತನು ನಿಜ ಜಗತ್ತ ವಿಹದಲ್ಲಿ. ಹಗೋರತರವಾದ ಯುದ್ಧವನ್ನು ಮಾಡಿ ಕಡೆಗೆ ಮರಣವಾದನು ಪಾರ್ಥ. ಕೆಲವೋ ಸುರೇಂದ್ರನಂದನೇ, ನಿನ್ನ ತನೆಯನ ಅಭಿಮಾನ್ಯವು ಚಕ್ರಬಿಂಬದ ಕೋಟೆಯನ್ನು ಪಕ್ಕು ಶರೀರಧಾದಿಗಳನ್ನು ಮುರಿದರವರ ಸೊಕ್ಕು ಕೌರವರ ಸುತ್ತ ನೋರ್ವಲ ತೆರೆಯಲ್ಲಿ ಹರಗಿಡದು ಈಡಾಡಿದನು. ಸುರಾಲಲ್ಲಿ ತೆಲುವಿಗೆಯ ತನ್ನ ಮನವರೆದು ಕೊನೆಗೆ ವೀರ ಸ್ವರ್ಗರೋಹಣನಾದನು ಪಾರ್ಥ. ಹೀಗಾಗಿದ್ದ ಮಗನ ಅನರ್ಥ.
ಕವರವರ ನಿಖರದೊಳಗೆ ಸಿಲುಕಿ ಮರಣವಾದ ಆಯಿತು. ಅಯ್ಯೋ ಹರೋರ ಗಾಜೆಯಾದನೆ ಮಗನು ಹಕಟಕಟ ಇನ್ನೇನಿದೆ ಎನ್ನ ಸಂತೋಷ ಸಾಗರ ಎಂಬುದು ಮಾತ್ರ ಭಕ್ತಿ ಬರಿದಾಗಿ ಬಂತು. ಚಕ್ಕಾರನ ಕೇಶವ ಇದೀಗ ಒಮ್ಮಿಂದ ಒಮ್ಮೆಲೆ ಹಸದಳ ಮಾತನ್ನು ಸ್ವಕಾಗಿ ಉದಯಿಸಿಕೊಂಡು ಕೇಳಿದರೆ ಹೇಳದೆ ಮರೆ ಮಾಡಿದನು. ಅಯ್ಯೋ ಸುರಾರಿಯೇ, ಉಸಿರಾಡದಂತೆ ನೀರಿನೊಳಗೆ ಏತಕ್ಕೆ ಮುಳುಗಿರುವೆ, ಮೇಲಕ್ಕೆ ಹೇಳಬೇಕದೆ. ಎನ್ನಗೆ ಮಗನ ಹೆಸರನ್ನು ತಂದೊಡ್ಡಿದ ಮುರವರ್ತನ ತೂ ಈ ಜನ್ಮದ ಸಾಕು ಸಾಕು ಲೋಕೇಶ ಎಲ್ಲ ಮಿಲ್ಲಿಗೆ ಕರೆದನ್ನು ಮಾಡಿದ್ರು. ಇದೇನು ಆಶ್ಚರ್ಯ? ಆಹಾ, ಇದೇನು ಆಶ್ಚರ್ಯ? ಕುಂತಿ ಪುತ್ರನಾದ ಪಾರ್ಥನೆ, ನಾವೀರುವರು ಸಾರಗೈಯುವ ಸಮಯದಲ್ಲಿ ದುಃಖಿಸುವುದಕ್ಕೆ ಕಾರಣವೇನು? ವಿಜಯ ವಿಜಯ ನೀ ನಡೆದರೆ ನಿನ್ನ ನೆರಳಿನಲ್ಲಿ ನಾಲಿಗೆನೋ ನಿನಗಾವ ಕೋಪವೋ ನಿನಗಾವ ತಾಪವೋ. ಅರ್ಜುನ, ಕೋಪವೇ ತಕೋ ಪಾರ್ಥ, ದುಃಖವೇ ತಕೋ. ಕೋಪವೇ ತಕೋ ಪಾರ್ಥ, ದುಃಖವೇ ತಕೋ. ಕೋಪವೇ ತಕೋ ಬರಿದೆ ತಿಳಿಯಲಾಗಿದೆ. ಕೋಪವೇ ತಕೋ ಬರಿದೆ ತಿಳಿಯಲಾಗಿದೆ. ಕೋಪವೇ ತಕೋ ಪಾರ್ಥ, ದುಃಖವೇ ತಕೋ. ಜಗದಲ್ಲಿ ಕಾಣದ ಸಮಯ ಅದು ಏನು ತಿಳಿಸೋ ವಿಷಯ. ಜಗದಲ್ಲಿ ಕಾಣದ ಸಮಯ ಅದು ಏನು ತಿಳಿಸೋ ವಿಷಯ. ಮನದಲ್ಲಿ ಹೇಳಿದ ವಿಷಯ ಕೇಳಲಾರೆಯ. ಮನದಲ್ಲಿ ಹೇಳಿದ ವಿಷಯ ಕೇಳಲಾರೆಯ. ಶೋಕವೇ ತಕೋ ಪಾರ್ಥ, ದುಃಖವೇ ತಕೋ. ಶೋಕವೇ ತಕೋ, ದುಃಖವೇ ತಕೋ. ಆಹಾ, ಇದೇನು ಆಶ್ಚರ್ಯ? ಕುಂತಿ ಪುತ್ರನಾದ ಪಾರ್ಥನೆ,
ನಾವೀರುವರು ಸಾಲಗೈಯುವ ಸಮಯದೊಳಗೆ ಬಿಕ್ಕಿಸುತ್ತಾ ದುಃಖಿಸುವುದಕ್ಕೆ ಕಾರಣವೇನು? ನಿನ್ನ ಮುಖಾರವೆಂದು ಕಂದಿ ಕುಂದಿ ಕಣ್ಣಲ್ಲಿ ಕಮ್ಮನಿಗರಿಯುವುದಕ್ಕೆ ಅದಕ್ಕೆ ನಿನಗೆ ದಾವ ತೊಂದರೆಗಳು ಬಾರದಂತೆ ನಾನು ಕಾಯ್ದುಕೊಂಡು ಬಂದಿರುವೆ. ಅದೇ ನಿನ್ನ ಮನಸ್ಸಿನ ಸಂಗತಿ ಎನ್ನ ಮುಂದೆ ಯಾರಿಂದ ತಲೆಯ ಈ ಶ್ರೀಕೃಷ್ಣ ಇರುವ ತನಕ ನಿನಗೆ ಬಂದಿರುವುದೇನು ಭಯ? ನಗದರನೆ ಕಲಿಪಾರ್ತಾನೆ ಎನ್ನ ಮಗನ ಸತ್ತ ಹಗೆಯ ತಳಕ ಬರಿದ ನಾಮದತ್ತು ಗಗನಧ್ವನಿ ಹೇಳಿತು ಎಂದನು. ಅದೇನಲ್ಲಿ ಕೇಳಲಿಲ್ಲವಲ್ಲ? ನನ್ನ ಹೃದಯದೊಳಗ ಮುಪ್ಪುಗೆಲ್ಲದು ದುಃಖಭಯ ಮಗನಾಯಿತು. ಅಯ್ಯೋ, ಇನ್ನೇನಿದೆ? ಮಗನನ್ನು ಕಾಣಲಾರದಂತ ದಿನಗಳಲ್ಲಿ ಕಣ್ಣೀರು ಮಿತಿಮೀರಿ ಸುರಿಯುತ್ತಲಿದೆ. ಗಳಿಕೆ ಬಾಲಕನವನ್ನು ನೆನೆಸಿಕೊಂಡರೆ ಜಗದುಡಿಯನೆ ಕಲಿಪಾರ್ತಾನೆ ನಗು ಮುಖದ ಮಗುವಿನನ್ನು ಕಳೆದುಕೊಂಡು ಅರಗಳಿಗೆ ನಾನು ಜೀವಿಸಲಾರನು. ಕಲ್ಲೊಬ್ಬರನೆ ಸುಭದ್ರಾ ಕಾಂತನೆ ಭಾಗದ ಕೋಸ್ಕರ ಕವರವರದ ಕಾಲಾಡಿ ಈಗ ನಗರವನ್ನು ನಾನು ಆಳಲಾರೆನು. ಪುತ್ರ ಶೋಕವಂತನಾಗಿ ಸಾರ್ಥಕವಿಲ್ಲದೆ ಈ ಪೃಥ್ವಿ ಮೇಲೆ ಸರ್ವತ ಇರಲಾರೆನು. ಅಹೋ ಕೃಷ್ಣ, ಪಾರ್ಥ ಸಕಲವು ನೀನರಿತು ಕವರವನ ಬಲ ಬಿಕ್ಕರದೊಳಗ ಸುಖವಾದದ್ದು ಎಂಥ ರಂಗದಲ್ಲಿ ಎಸುವ ಸುದ್ದಿ ಎನ್ನ ಮುಂದೆ ಉಸಿರಿದ್ದರೆ ಹಸಿಪುಳಿಸಿಗೆ ಬೆಂಬಲವಾಗಿ ನಾವಾಗಿ ಕವರವನ್ನು ಹೆಸರೇ ಇಲ್ಲದಂತೆ ಮಾಡಿ ಶಿಶುವಿನನ್ನು ಕರೆದುಕೊಂಡು ಬರುತ್ತಿದ್ದೆನು. ನಿನ್ನ ನಯ ಮಾತ್ರವು ಎಂದಿಗೆ ತಿಳಿಯಲಿಲ್ಲವೋ ಗೋಪಾಲ? ಅಭಿಮಾನಿನ ಪ್ರೇಮಕ್ಕೆ ನೀನೇ ಮೂಲ. ವಿಜಯ ಪರಿದೆ ನೀ ಜರೆಯುವೆಯ ಎನ್ನಯ ಮಹಿಮಯನೇ ಮರತಿಯ ಸೈತಾಲಾರನು ಇಂದಯ ವಿಜಯ ಎತ್ತರಿಂದ ಬಂದು ಆವರಿಸಿತು, ನನ್ನ ಕಂದನಿಂದಲೇ ಆವರಿಸಿತು ಪರಮಾತ್ಮ. ಪ್ರಾರ್ಥನೆ ನಿಲ್ಲಿಸಿದ ನಿನ್ನ ಸುಜ್ಞಾನವಲ್ಲ ಈಗ ಎತ್ತವೋಯ್ತು. ನನ್ನ ಕಂದನಿಂದಲೇ ವ್ಯರ್ಥವಾಯಿತು ಮಾನವ. ನಾವೀರ್ವರು ಇಲ್ಲದ ಕಾಲದಲ್ಲಿ ನಿನ್ನ ತರುಣರು ಕೌರವರೊಡನೆ ದುರಾಧಾರುತರಾಗಿ ಹೋದ ವರ್ತಮಾನವನ್ನು ಹರಿಯದವನ ಮೇಲೆ ಬರೀ ನಿಷ್ಠೂರದ ಭಾರವನ್ನು ಹೊರಿಸುವೆ. ನೀನು ಮರಳು ಹಿಡಿದು ಎನ್ನ ಮೇಲೆ ಬರೀ ಬೇಸರಗೊಳ್ಳುವೆಯ? ಕಲಿಪಾರ್ತನೆ ಜಗತ್ಕರ್ತನೆ, ಕೂಲಿ ಇಲ್ಲದ ನಿನ್ನ ರಥವನ್ನು ಒಡೆದು ಕಾಲ ಹರಣ ಮಾಡುವೆ ಅಂತ ಕೀಳು ಮಾತನಾಡುವೆ. ನಿಮ್ಮ ಕಷ್ಟಗಳೆಲ್ಲ ಪರಿಹರಿಸುವುದಕ್ಕಾಗಿ ಬಿಟ್ಟಿ ಕೆಲಸ ಮಾಡುವನ ಮೇಲೆ ಇಷ್ಟು ಕೋಪವೇ ತಂಗಿ ಪಾರ್ಥ. ಪರಮಾತ್ಮ, ಅಭಿಮಾನವನ್ನು ಕಣ್ಣಿൽ ನೋಡಿ ನೋಡಿ ನೀನು ಆಡುವ ನುಡಿ ಅನರ್ಥ. ಪೂರ್ವಲೋಚನೆ ಸುಭದ್ರಾ ಕಾಂತನೆ, ನಿನ್ನ ಮಾಯಾ ಚಾಲನ ಗುಣಗಳೆಲ್ಲ ನಾನು ಬಲ್ಲನು. ನೀವು ನನ್ನನ್ನು ಏನು ಬಂದಿದೆಯೋ ಪಾರ್ಥ? ನೀನು ಬಾಲಕನ್ನಿರ ಮಾತನ್ನ ತಂದೆ ತಾಯಿಗಳನ್ನು ಸೆರೆಮನೆಯಲ್ಲಿ ವಾಸ ಮಾಡಿಸಿದೆ. ಸೋದರ
ಕಲಿಪಾರ್ಥ ನಾರಾಯಣ. ಅರ್ಜುನ ದೇವ ಮೈದುನನಾದ ರುಕ್ಮಾಂದನನ್ನು ನಿನ್ನ ಹಣ್ಣನಾದ ಬಲರಾಮನ ಕಡಲಿಂದ ಒಡಿಸಿದೆ. ಹಣದ ತಾಯಿಯಾದ ರೇಣುಕಾ ದೇವಿಯ ಶಿರವನ್ನು ಕೊಡಲಿಂದ ನೀ ಕೊಡಲಿಗೆ ಗೆಲ್ಲಿಸಿದೆ. ತಂದೆ ಹಾಕನೆ ಪರಿಪಾಲಿಸುವನು ಪಾರ್ಥ. ಇಂದಿರೇಶನೇ ಕಲಿಪಾರ್ಥನೆ ಕೇವಲ ಬಂಧಗಳಿಗೆ ಮೋಸಗಾರಿಕೆಯನ್ನು ಮಾಡಿದಂತ ಮಹಾ ಮಹಿಮನು ನೀನು. ಈ ಕೋಚಿತ ನಿನ್ನ ಸೋದರಳಿಯನಾದ ವಿಮಾನದ ಪ್ರಾಣವನ್ನು ಉಳಿಸುವ ಮುರಾರಿ. ಯಾರಿಗೆ ಕಪಟ ಮುರಾರಿ. ಬಿಡು ನಿನ್ನ ಬಿಡು ನುಡಿಯ ವೀರನೆ ಕಲಿಪಾರ್ಥನೆ ಕಲಿಪಾರ್ಥನೆ. ಬಿಡು ನಿನ್ನ ಬಿಡು ನುಡಿಯ ವೀರನೆ ಕಲಿಪಾರ್ಥನೆ ಕಲಿಪಾರ್ಥನೆ. ಜಡಮತಿ ಕಂಸನ ಕೊಡವಿಗೆ ಕೆಡವಿದೆ ಅನದ ತಾಯಿಯ ಶಿರವನ್ನು ಹರಿದೆ. ಜಡಮತಿ ಕಂಸನ ಕೊಡವಿಗೆ ಕೆಡವಿದೆ ಅನದ ತಾಯಿಯ ಶಿರವನ್ನು ಹರಿದೆ. ಆದರೆ ನೀನೇಕೆ ಭೀಷ್ಮನ ಗೆಲ್ಲಿದೆ. ಇಚ್ಛೆಯ ಮೌನವುಳ್ಳ ಕಡಿಮಿರುವುದೊಂದು ಶಿಖಂಡಿಯನ್ನು ಮುಂದೆ ನಿಲ್ಲಿಸಿ ಎನ್ನ ಕೈಯಿಂದ ಕೊಲ್ಲಿಸಿದವರು ನೀನಲ್ಲವೇ ಜಗದೊಡೆಯ. ಅರ್ಜುನ ಜನಾರ್ದನ ನಿನ್ನ ಮನ ಬಂದಂತೆ ಮಾತನಾಡಿದರೆ ಬಂದ ಫಲವೇನು? ನಾನೇನು ಮಾತನಾಡಿರೋದು ಮಾಧವ. ಜಡಮತಿ ಕಂಸನ ಕೊಡವಿಗೆ ಕೆಡವಿದೆ ಅಳೆದ ತಾಯಿಯ ಶಿರವನ್ನು ಹರಿದೆ. ಆದರೆ ನೀನೇಕೆ ಭೀಷ್ಮನ ಗೆಲ್ಲಿದೆ. ತಂದೆಯ ವನವನ್ನು ದಯಿಸಿದೆ ನೀನು ದಯಿಸಿದೆ. ಬಿಡು ನಿನ್ನ ಬಿಡು ನುಡಿಯ ವೀರನೆ ಕಲಿಪಾರ್ಥನೆ ಕಲಿಪಾರ್ಥನೆ ಕಲಿಪಾರ್ಥನೆ. ಕಡುಗಲಿಯಾದ ಪಾರ್ಥನೆ ಬಿಡು ಬಿಡು ನಿನ್ನ ಬಿಡು ನುಡಿಗಳನ್ನು ಬೇಗನೆ. ಕವಿಯಾದಕ್ಕೆ ನಾರಾಯಣ ಜಡಮತಿ ಸೋದರ ಮಾವನಾದ ಕಂಸನನ್ನು ಈ ಪಡವಿಗೆ ತಳಕ್ಕಡಿವಿದನು. ಸೊಕ್ಕಿನಿಂದ ಕಾಳಗಕ್ಕೆ ಬಂದ ರುಕ್ಮಾಂದನನ್ನು ಹಣ್ಣನಾದ ಬಲರಾಮನ ಕೈಯಿಂದ ಒಡಿಸಿದನು. ಬಂದು ಬಾಂಧವರ ಅತಿಶಯವನ್ನಿಂದ ಆಡಿದರೂ ನನಗೇನು ಚಿಂತೆ ಇಲ್ಲ. ನಿನ್ನ ತಾತನಾದ ಕಲಿಬೀಸವನ್ನು ಕಾದಾಡಿ ನೀನೇ ತಕ್ಕ ಸಂಹಾರ ಮಾಡಿದೆ. ನಿನ್ನ ಪಾದದ ಅಂತಃಕರಣೆಯಿಂದ ಮಾಡಿದನು ನಾರಾಯಣ. ಇದು ಹಾಗಿರಲಿ, ಅದು ಹೇಗೆ? ನಿನ್ನ ತಂದೆಯಾದ ಇಂದ್ರನ ಕಾಂಡವನ್ನು ನೀನೇ ತಕ್ಕ ದಹನ ಮಾಡಿದೆ. ಅಗ್ನಿ ದೇವತೆಗೆ ಹಠವಾಗಿಟ್ಟು ಶಾಂತಿಯನ್ನು ಪಡಿಸುವುದಕ್ಕೆ ಮಾಡಿದನು ನಾರಾಯಣ. ನಿನ್ನ ಮನ ಬಂದಂತೆ ಮಾತನಾಡಿದರೆ ಬಂದ ಫಲವೇನಿದೆ. ಪಾರ್ಥನೆ ಜಗತ್ತಂತನೇ ಆಯುಸ್ಸು ಮುಗಿದಾಕ್ಷಣ ತಾರ ಕಡೆಯಿಂದ ಮರಣ ಇದೆ ಎಂಬುದು ಅದನ್ನು ತಪ್ಪಿಸಿಕೊಳ್ಳುವುದಕ್ಕೆ ದಾರಿಗೂ ಶಕ್ಯವಿಲ್ಲ. ಧನಂಜಯ ಪೂಜಾರಿ ಅವರವರ ಕರ್ಮಾನುಸಾರವಾಗಿ ವಾರಿಚೋತ್ವವನ್ನು ಬರೆದ ಲಿಖಿತಕ್ಕೆ ದಾರಿ ಮಾಡುವುದೇನಿದೆ. ಅಭಿಮಾನವನ ಸಂಗತಿ ಧರ್ಮಜನಿಗೆ ಹೋದರೆ ಸುಧನ ನಿಜ ತಿಳಿಯುವುದು ಗಾಂಡೀವಿ. ಬಿಡಿ ಬಿಡಿ ಹೆಸರು ಯಾತಕ್ಕ ಮಾಡಿ. ಅಜ್ಞಾನ ಬೆಂಬ ಹೊಂದ ಕಾಲಕ್ಕೆ ಸುಜ್ಞಾನ ಬೆಂಬ ಕೂಡುವ ಬದಲಾದ ಮುರಹರ ಈ ಹತ್ಯೆಯಲ್ಲಿ ಉದ್ಭವಿಸಿದ ಲಕ್ಷ್ಮೀವರ. ನೀನು ಭುವನ ಕುಕ್ಷಿಯಾಗಿಯೂ ಜಗತ್ಸಾಪಕನಾಗಿಯೂ ಸರ್ವಂತ್ರಯಾಮಿಯಾಗಿಯೂ ವೇದಗಳಿಗೆ ಸಿಲುಕದ ಮಹಾ ಮೂರ್ಖನಾಗಿ ನಾರಾಯಣ. ಅರ್ಜುನ ನೀನು ಹರಿಯದ ಕಾರ್ಯ ಯಾವತ್ತಿರುವುದೋ ನೀನೆಲ್ಲದಿದ್ದರೆ ಈ ಜಗತ್ತಲ್ಲಿರುವುದು. ಹೌದೇನ ಪಾರ್ಥ? ಜಗತ್ತೊಡೆಯನೇ ಪಾರ್ಥನೆ ಜಗಜ್ಜೀವ ಚಾಲಂಕನಿಗೆ ಸೂತ್ರಧಾರಕನಾಗಿ ಅಭಿಮಾನ ನನ್ನ ವೈರಿಗಳ ಕಡೆಯಿಂದ ಕೊಲ್ಲಿಸಿ ಅಯ್ಯೋ ಏನು ಕಾರಣದವನಾಗಿ ನನ್ನ ಮುಂದೆ ಕೊಡುವಿರ ಜಗದೊಡೆಯನೇ. ಕಲಿಪಾರ್ಥನೆ ಅಂತ ನಿನ್ನ ಹಳೆಯನಾದ ಅಭಿಮಾನನ ಉದಾಹರಣೆಗೆ ಧೈರ್ಯ ಶೌರ್ಯ ಚಾತುರ್ಯ ಗಾಂಭೀರ್ಯಾದಿಗಳನ್ನು ಕಣ್ಣಿನೊಳಗೆ ನೆನೆಸಿಕೊಂಡರೆ ಅಯ್ಯೋ ತನ್ನಷ್ಟಕ್ಕೆ ತಾನೇ ನಿರ್ಧರಿಸುವುದು. ನಾರಾಯಣ
ಅರ್ಜುನ, ನಿನ್ನೆಯ ದಿನ ರಾತ್ರಿ ಪಂಕ್ತಿ ಭೋಜನ ಕಾಲದಲ್ಲಿ ಹಬ್ಬ ಕಪಟ ನಾಟಕನಾದ ಶ್ರೀಹರಿಯನ್ನು ಮಾತ್ರ ನಂಬಬೇಡವೆಂದು ಹೇಳಿದನಲ್ಲ, ಅವನ ಮಾತು ಈಗ ಸಹಜವಾಗಿ ತೋರಿತಲ್ಲ. ನಾರಾಯಣ ಪಾರ್ಥ, ಅಂತ ಕೂಸು ನಮ್ಮ ಕಳೆದುಕೊಂಡು ಕಾದಾಡಿದರೆ ಬಂದ ಫಲವೇನಿದೆ ರುಕ್ಮಿಣಿನಾಥ, ಧರ್ಮದಲ್ಲಿಗೆ ಬರಲಾರದು ಸರ್ವತ. ರಿಪುಗುಲ್ ಹೊರ್ಪಟರೆಂಬ ವಾರಣ ಕದಂಬಕ್ಕೆ ಇಂಬ ಒಡೆದ ಕುಂಭಸ್ಥಲಮಮ್ಮ ಭೇದಿಸಿ ಅಂಬರಕ್ಕೆ ಬಲಗಲಿಗೆ ಮೃಗರಾಜನಂತೆ ಬೆರೆಯುವ ಕದನ ಪ್ರಸಿದ್ಧನಾದ ಧನಂಜಯನೇ, ನಿನಗೆ ಹಿಡಿಗಿದ್ದೇನೋ ಮಂದಮತಿ ಬೇಗನೆ. ಹೌದು ಪರಮಾತ್ಮ. ಧೃತಿ ಗುಂದದ ಹಿಮಲ ಮತೀತನಾದ ಧರ್ಮಜನಡಿಗೆ ಹೋದರೆ ಸುಧ ನದಿ ತಿಳಿಯುವುದು. ಬಾ ರಥವೇರು, ಪೃಥ್ವಿನಲ್ಲಿ ಅತಿ ತೀವ್ರದಿಂದ ಹೋಗಲು ಉದ್ಯುಕ್ತನಾಗಿ ಇಂದ್ರ ಸಂಜಾತ, ರಿಪುಗಳ ಗರ್ಭ ನಿರ್ಭೀತ. ಅಂಬುಜಾಕ್ಷನೇ, ಕಲಿಪಾರ್ಥನೆ, ನಿನ್ನ ಹಳೆಯನಾದ ಅಭಿಮಾನ್ಯನ ಕುಂಬಿರೇಶ್ವರುಡಿನ ಕಾದಾಡಿ ಕರಂಬುಜವನ್ನು ನಿಂತ ಕಾಲದಲ್ಲಿ ಎಷ್ಟು ಮನವಿದನು. ಅಯ್ಯೋ ಅಭಿಮಾನ್ಯವೇ, ನಿನ್ನ ಪ್ರಾಣ ಹರಣ ಗಳಿಸಿದ ಶಿರವನ್ನು ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ಹೊಡೆದುಕೊಂಡರೂ ನಾನು ಮಂದವಾಗಿದ್ದಾನೆ. ಅಹೋ ಕೃಷ್ಣ, ಪಾರ್ಥ ಇರಲಿ ನೋಡೋಣ. ವಿಧಿಷ್ಠರಲ್ಲಿಗೆ ಮಾರುತಿಗಿನ ಮಿಗಿಲಿ ಮಿಂಚಾಗಿ ಭುಜಬಲ ತಂಡದ ರಥವನ್ನು ಬಿಡು ಮಾಧವ. ಈ ಕ್ಷಣವ ಪಟುಪಟ ಕುಲೋತ್ತಮನಾದ ಸೂತನೇ, ಸ್ವಾಮಿ ಎಲ್ಲ ಹಠವು ತೀರಿತು ಇಂದಿಗೆ ಬೇಗನೆ. ಅಪ್ಪರ ಕಳ್ಳ ಪೂರ್ವದ್ವೇಷಿಯಾದ ಅಭಿಮಾನ್ಯಮ್ಮನ ಚಕ್ರಬಿಂಬದ ಕೋಟೆಯನ್ನು ಮರಣ ಹೊಂದಿದ ಸಂಗತಿಯನ್ನು ಪಿತನಾದ ಪಾರ್ಥನಿಗೆ ತಿಳಿಸಿದನು. ಮುಖ್ಯ ಎನ್ನ ಕಾರ್ಯವು ನೆರವೇರಿತು. ಭರೇ ಅಪ್ಪ ಕಳ್ಳ. ಹಳೆಯನಾದ ಅಭಿಮಾನವನ್ನು ಒಂದು ಉಳಿಸಬಾರದೆಂಬ ಮನ ಬಯಕೆಯು ಇಂದಿಗೆ ನೆರವೇರಿತು. ತಣ್ಣಗಡೆ ಮುಂದಿನ ಅವನೊಡನೆ ನನಗೆ ಸಂಶಯ ಎಂಬ ತೊಂದರೆಯು ಇಂದಿಗೆ ನಿವಾರಣೆಯಾಯಿತು. ಇಂದ್ರ ಸಂಜಾತನಾದ ಅರ್ಜುನನ ಧರ್ಮದಲ್ಲಿ ಕರೆದುಕೊಂಡು ಹೋಗಿ ಪುತ್ರ ಶೋಕವನ್ನು ಬಿಡಿಸುವನು. ತದನಂತರ ಕೌರವಾದಿಗಳನ್ನು ಸಂಹರಿಸುವುದಕ್ಕೆ ಪ್ರಯತ್ನ ಮಾಡುವನು. ಸಾರಥಿ ಭೂಪತಿ, ಹೇಗಿರುತ್ತದೆ ಎನ್ನ ಯುಕ್ತಿ? ಪುಲ ಮಾಡ್ರಪ್ಪ, ನೀನು ನಿಮ್ಮ ಸ್ವಾದ ಮಾಡ್ಬೇಕು ಜಗತ್ನಾಗ. ನೇತ್ರನೇ, ಸುಭದ್ರಾ ಕಾಂತನೇ, ನಾವು ಸಮರಂಗವನ್ನು ಮಾಡಿ ಬರುವ ಕಾಲದಲ್ಲಿ ಅತಿಕ್ರಮವಾಗಿ ಚಂದನವನ್ನು ಆರೋಗಿಸಿ ಮನ ಮರುಗಿ ಮಾತನಾಡಿಸಿ ಎನ್ನೋ ಮನೋ ಬೇಸರವನ್ನು ಕಳೆಯುವಂತ ಕಂದನು ಹಿಂದೆ ಆತಕ್ಕೆ ಬಾರದಿರಲು. ಅಯ್ಯೋ, ನಾ ಮಂದ ಭಾಗ್ಯನಾದನು. ಕಂದನಾದ ಅಭಿಮಾನ್ಯನ ಕುಂಬಿರೇಶ್ವರಾದ ಕವರವರು ಕೊಂದರು ಏನು ಎನ್ನ ಮನಸ್ಸಿಗೆ ಬಹು ಸಂದೇಶವಾಗಿ ತೋರುವುದು ಲಕ್ಷ್ಮೀಪತಿ. ಸ್ವಲ್ಪ ಅಭಿಮಾನ್ಯನ ಸಂಗತಿ. ಹರವಲ್ಲವು ವಿಜಯ ಪರಿ ಪರಿ ತೆರೆಯುವೆಯ. ಹರವಲ್ಲವು ವಿಜಯ ಎನ್ನನು ಪರಿ ಪರಿ ತೆರೆಯುವೆಯ. ಬೇಗಿ ತರುವಣಗೂಡೆ ಅಲಯನು ನಿನ್ನನು ಮರದಿಯಲು
ಜಗನ್ನಾಥನ. ನೀನು ಮಾತ್ರ ಮಗನ ಮೇಲೆ ಪಂಚಪ್ರಾಣ. ಹೌದು ನಾರಾಯಣ. ಕಾಣದೆ ನಿನ್ನ ಮಗನ ವರ್ತಮಾನವನ್ನು ಕೇಳೆಂದರೆ ನಾನು ಏನು ಹೇಳಲಿ? ನಿನ್ನಗೆ ತಿಳಿಯದ ಕಾರ್ಯ ಯಾವುದಿರುವುದು ಕೃಷ್ಣ? ನಿನ್ನ ಪುತ್ರನು ಮಿತ್ರರ ಒಡಗೂಡಿ ಆಟ ಪಾಠದಲ್ಲಿ ನಿನ್ನನ್ನು ಮರೆತಿರುವನು ಏನು? ಇಲ್ಲವೇ ಪತ್ನಿಯರೇ ಸುರತಾನಂದದಲ್ಲಿ ಮಗ್ನನಾಗಿರುವನು ಏನು? ಇಲ್ಲವೇ ಶತ್ರುಗಳು ನಿರ್ಮಿಸಿದ ಪದ್ಮದಲ್ಲಿ ಮೃತ್ಯು ಹೊಂದಿದನು ಏನು? ಅಯ್ಯೋ ಶ್ರೀಹರಿ, ಎಂತ ಮೋಸವನ್ನು ಮಾಡಿಬಿಟ್ಟಿದೆ. ಈ ತತ್ಸಂಗತಿ ತಿಳಿಯಬೇಕಾದರೆ ಧರ್ಮದಲ್ಲಿ ಹೋದ್ರೆ ತಿಳಿಯುವುದು ಗಾಂಡಿವಿ. ಬಿಡಿ ಬಿಡಿ ಹೆಚ್ಚಿನ ಯಾತಕ ಮಾಡಿವಿ. ಅಯ್ಯೋ ಮುರಾಂತಕನೇ, ಹಾಗಾದರೆ ಕಾಣಲಾರದೇನೋ ಅಭಿಮನ್ಯನ ಮುಖನ ಬೇಗನೆ. ಧರಣಿ ತೊಲಗಿದ ಗಗನದಂತೆ ಪಂಕೇರಿ ರೋಹನವಿಲ್ಲದ ಸರಸಿಯಂ ಕಂಡಂತೆ ಕೇಸರಿ ವಿರಲಾಪವಿಲ್ಲದ ಗಾನದ ಬೇಕೆ. ಪರಮ ತತ್ವ ವಿಧಾನವನ್ನು ಹರಿಯದ ನರನ ವಿದ್ಯೆ ರಚಿನದಂತೆ ಪುತ್ರನಿಲ್ಲದ ಮೇಲೆ ಈ ಸಂಪತ್ತನ್ನು ಬೇಕೆ. ಮುರಹರನೇ ಪಾರ್ಥ, ನೋಡಿದ್ರು ಪಾರ್ಥ, ಈರ ನಾರಿಯರು ಈರನಿಗಾಗಿ ತಳಕೆಯನ್ನು ರಕ್ತದಾರತಿಯನ್ನು ತಂದಿಹರು. ಆಚೆಗೆ ನೋಕು. ಅಭಿಮಾನ್ಯನ ಇಲ್ಲದ ಮೇಲೆ ಅವರ ಜಯದ ಉತ್ಸವದ ಆರತಿ ಹಾರಿಗೆ ಬೇಕು. ಅಯ್ಯೋ ಮಗನೇ, ನಿನ್ನ ಸಾಹಸಕ್ಕೆ ಒದಗದ ಎನ್ನ ಪಂಥ ಪರಾಕ್ರಮವಲ್ಲ ಬೆಂಕಿ ಹಚ್ಚಿಸಲೇ. ನಡೆಯಲಾಗದೆ ತಡೆಯಲಾಗದೆ ಅಯ್ಯೋ, ಎಷ್ಟು ಒಲಿದುಕೊಂಡರು ನಾನು ಮಂದವಾಕ್ಯನಾದೆನು. ಕೃಷ್ಣ ಕಂದನಾದ ಅಭಿಮಾನ್ಯನು ಕಡಲ ಸೈನ ನಿನ್ನ ಒಡಲೊಳಗ ಕಡಬೇದವನ್ನು ವಹಿಸಿಕೊಂಡು ನಾಲ್ಕು ಮೊದಲ ಮುಖವರವರ ಪಡೆಯೊಳಗಡಿಸಿದೆಯ. ಸಾಕು ಸಾಕು, ನಿನ್ನ ಸಾವಾಸವೇ ಸಾಕು ಲೋಕೇಶ. ಎನ್ನ ಮಿಲ್ಲಿಗೆ ಕರೆ ತಂದು ಎಲ್ಲ ಸಾರಥಿ ಸ್ವಾಮಿ, ನರನ ಕಡದು ಮಾನವು ರಂಜಿಸಿತು. ಈಗ ಮೂರ್ಛೆಗೂ ನನ್ನನ್ನು ಯಾರೇನೆಂದರೂ ನನಗೆ ಚಿಂತೆ ಇಲ್ಲ. ನಿನ್ಯಾಕ ಬೈದಪ್ಪ? ಅರ್ಜುನನ ಕೋಪಾಚಾರ್ಯ ರಭಸಕ್ಕೆ ಭುವನ ಬ್ರಹ್ಮಾಂಡ ಒಡೆಯುವಂತೆ ಸುರ ನಗರಿ ನಡಗಿ ಸುರೇಶ್ವರ ಇದೇನು ದಾರಿಯನ್ನು ಅರನಂ ನೆನೆದೆನೋಳು ಏನು? ಧಾತ್ರಿ ಎಂಬತ್ತ ಆದಿಶೇಷನು ತತ್ತರಗೊಂಡನು ಏನು? ಮೃತ್ಯು ಪರಮೇಶ್ವರನ ಮೇಲೆ ಮರೆಮಕ್ಕಳು ಏನು? ಸುರ ನರ ಗರುಡ ಕಂದರ್ವರಾಜರೆಲ್ಲ ಬೆದರಿ ಭಯಭಾಕ್ತರಾದರು ಏನು? ಯಾವತ್ ರಾಜಾದಿರಾಜರು ತಮ್ಮ ಭೋಗ ಭಾಗಗಳನ್ನು ಬಿಟ್ಟು ಹೆಪ್ಪರ ಹಾಕಿ ಮೈಗೊಟ್ಟರು ಏನು? ಏನು ಸಾಕು ಸಾಕು, ಇದಷ್ಟಲ್ಲಿಗೆ ಬಂದಿರುವನು ರಥವನ್ನು ನಿಲ್ಲಿಸುವನು. ಈ ಸಮಯದಲ್ಲಿ ಪಾಂಡವರ ಹತ್ತಿರಕ್ಕೆ ಹೋಗುವುದು ನನಗೆ ಲೇಸಾಗಿ ತೋರುವುದು. ಅರ್ಜುನನ ಕೋಪವು ಮೇರಿದಪ್ಪದಿಂದಾಯಿತು. ಸಾರಥಿ ಭೂಪತಿ, ನಾನು ಮೆಲ್ಲನ ಹಿಂದಕ್ಕೆ ಸರಿದುಕೊಳ್ಳುವ ಜಾಗ್ರತೆ. ಮೆಲ್ಲ ಹೋಯ್ವಪ್ಪ, ನಿನ್ನ ಜಿಗೆ ಇವಾಗ
ಶೌರ್ಯಕ್ಕೂ ತಕ್ಕ ವಿಕ್ರಮನಾದ ಎನ್ನ ಮಗನನ್ನು ನೋಡುವನು ಶೀಘ್ರದಿಂದ ಗೆಲ್ಲಿಸು. ಪೌರ್ಣಮಿ ಚಂದ್ರನಂತೆ ಒಪ್ಪು ಅಪರಿಮಿತ ಸಾಹಸಿಯಾದರೆ ಕುಕುಲಾತಗರ ನಿಪುಣನ ಮುಖವನ್ನು ತೋರಿಸು. ಜಗಿಸುವ ಮಗನ ಮಣ್ಣರಥದಲ್ಲಿ ಒಂದಾದರೆ ಕಾಣವಲ್ಲವೋ ಯವನಂದನ ಇನ್ನೇ ರಮಣ ಎರವಾದ ಮಗನ ಅಯ್ಯೋ ರಮಣ, ಹಿನ್ನೆಲೆಯ ಮಗನು ಎರವಾಗಿ ಹೋದನು ಕಂದನು ಮರಣವಾಗಿ ಹೋದನು ಕಾಂತ. ಸನ್ಮಾತ ಅಭಿಮನ್ಯ ಮರಣವ ವಿಹಾರ ಕಂದನನ್ನು ಕಳೆದುಕೊಂಡು ಹೇಗೆ ಜೀವಿಸಬೇಕು ಅಲ್ಲವೋ? ಕಂದನಿಗೆ ನೇಮವನ್ನು ಕೊಟ್ಟವನು ದಾರಿ ಕಾಚೆ. ಇದು ಇಲ್ಲಿ ಕುಳಿತಿರುವನು ನೋಡು, ನಿಮ್ಮಣ್ಣನಾದ ಧರ್ಮ. ಅಯ್ಯೋ ಧರ್ಮರಾಯ, ಕಾಂತ ಕಾಂತೆ, ಹೇಳುವಿನಿ ಕೇಳು. ಚೆನ್ನಾಗಿ ಹೇಳು ಸುಂದರಿ. ತಾಮಸ ಮನದೊಳಗೆ ಧರ್ಮ ಜನ ಕುಲರೆಲ್ಲ ಗೋಪಾಲಾಂಗನೆ ತನಯನಾಗಲಿ ಭೂಮಿಯೊಳು ನಮ್ಮೊಳಲೆಂತ ಅಯ್ಯೋ ಕಂದನಾದ ಅಭಿಮನ್ಯು, ಎತ್ತ ಪೋದಿ ಎಲ್ಲಿ ಮಾಯವಾದಿ. ನಿನ್ನ ತಂದೆಯು ಬಂದು ಅತಿ ದುಃಖವನ್ನು ಪಡುತ್ತಿರುವನು. ನಿಮ್ಮ ತಂದೆಯ ಮುಂದೆ ನಿಂತು ಒಂದು ಮಾತನ್ನಾದರೂ ಆಡಬಾರದೆ. ಅಯ್ಯೋ ರಮಣ, ಅಹೇ ರಮಣಿ, ಹಿನ್ನೆಲೆಯ ಮಗನು ಎರವಾಗಿ ಹೋದನು ಕಂತ. ಏನು ಅರಿಯದ ಮಗನಿಗೆ ನಿಯಮವನ್ನು ಕೊಟ್ಟು ಕಂದನನ್ನು ಗೋಳು ಕೊಟ್ಟರು. ಅಯ್ಯೋ ರಮಣ, ಮಾಡಿಕೊಳ್ಳುವೆನೋ ಪ್ರಾಣಹರಣ. ಅಹೇ ಜಡದ ಗಂಜಿಯಾದ ಮಡದಿ, ದೊಡ್ಡ ವಿಪ್ಪನಾದ ಧರ್ಮಜನು ಕಡು ದ್ರೋಹಿಗಳಾದ ಕವನವರೊಡದ ಪೊಲದ ಮಗನಿಗೆ ಕದನ ಮಂಡಲಕ್ಕೆ ನೇಮವನ್ನು ಕೊಟ್ಟನೆ. ಮಲತ ನಿಂತಿರುವ ವೈರಿಗಳ ಚಿರವಲ್ಲ ಅಂತರದಲ್ಲಿ ಆರಿಸುವ ನಮ್ಮಂತ ಕಡಿಗಲಿಗಳಿತ್ತು. ಪಟ್ಟಿಯಾಗಿ ಹೋದನೆ. ನಮ್ಮ ಪಂಥ ಪರಾಕ್ರಮವಲ್ಲ ಸುಟ್ಟು ಭಸ್ಮೀಕೃತವಾಯಿತೆ ಸುಭದ್ರ. ಎನ್ನ ಮೇಲೆ ಸಾಯಿತು ಬಾಲ ನಿಲ್ಲದ ಬಾಳಿ ಫಲವೇ
ಕಾಂತಿ, ಇದ್ದ ರಂಗಕ್ಕೆ ಹೋಗುವ ಮುಂಚೆ ಆಲೋಚನೆ ಮಾಡಬೇಕಾಗಿತ್ತು. ಅಹೇ ಕಾಂತಿ, ಹಿರಿಯವನಾದ ಧರ್ಮಜನೆಯ ಆಜ್ಞೆ ಕೊಟ್ಟ ಮೇಲೆ ನನ್ನದೇನಿದೆ ಪ್ರಿಯ? ಅಹೇ ಸುಂದರಿ, ಸುಂದರ, ಧರ್ಮಜನಿಗೇನು ಬಿಟ್ಟಿಯ ಮಗನ ಆಗಿರಬಹುದು, ಆದರೆ 9 ತಿಂಗಳು ನವಮಾಸ ಗರ್ಭದಲ್ಲಿ ಹೊತ್ತು ಎತ್ತು ಸಾಕಿ ಸಲಹಿದ ತಾಯಿಯಾಗಿ ಎದ್ದಕ್ಕೆ ನೇಮವನ್ನು ನಾನೆಷ್ಟು ಹೇಳಿದರೂ ಎನ್ನ ಮಾತನ್ನು ಕೇಳಲಿಲ್ಲ ಕಾಂತ. ಎಷ್ಟು ಒಲಿದುಕೊಂಡರೂ ಕಂದನು ಬರುವುದಿಲ್ಲ ಸುಭದ್ರ. ಹೇಳಿದೆನು ಕೇಳು, ಚೆನ್ನಾಗಿ ಹೇಳು. ಹಾಲು ಅನ್ನವ ನುಡಿಸಿ ಬೇಸಿದ ಪಾಲನು ಗುಣಶೀಲನು ಪಾಲನ ಪುರಿ ಸೇರಿದನ ಪ್ರಿಯ ಲಾಲ ಮಾಲನ ದಯವ ತಪ್ಪಿಗೆ ಕಾಂತೆ, ಕಂದನು ಅಹಿದು ಹೋದನು, ಇನ್ನೇನಿದೆ ನಮ್ಮ ಗತಿಯು? ಕಲಿರು ಕೋದರರು ತಮ್ಮ ಹಾಳು ಹೊಟ್ಟೆಯನ್ನು ಒಯ್ದುಕೊಳ್ಳುವುದಕ್ಕಾಗಿ ಅಯ್ಯೋ ಕೌರವನೊಡನೆ ಕಾಳಗವನ್ನು ನೇಮಿಸಿಕೊಂಡು ಏನು ಅರಿಯದ ಮಗನಿಗೆ ನೇಮವನ್ನು ಕೊಟ್ಟು ಹೇಗೆ ಕುಳಿತಿರುವನು ನೋಡು ನಿಮ್ಮಣ್ಣನಾದ ಧರ್ಮರಾಯನು. ಅಹೇ ಕಾಂತೆ, ಈಗಲಾದರೂ ನಿಮ್ಮಣ್ಣನ ಮನಸ್ಸಿಗೆ ತಣ್ಣಗಾಯಿತೆ ವಲ್ಲವೇ? ಕಂದನನ್ನು ಕಳೆದುಕೊಂಡು ಈ ಹಾಳು ರಾಜ್ಯವನ್ನು ಆಳುವುದಕ್ಕಿಂತ ಪ್ರಾಣತ್ಯಾಗ ಮಾಡಿಕೊಳ್ಳುವುದು ಲೇಸಲ್ಲವೇ ರಮಣ? ಮಾಡಿಕೊಳ್ಳುವೆನು ಪ್ರಾಣಹರಣ. ಅಹೇ ಸುಂದರಾಗಿ, ಸುಂದರಾಂಗ, ಈ ಭುವನ ಬ್ರಹ್ಮಾಂಡವಲ್ಲ ನಟಪಪಿರೆಯಂತೆ ಆಡಿಸುವ ಕನಕನಿಗಳ ನಾವಿತ್ತು ಪಣದ ಮಗನಿಗೆ ಎದುರು ಬಂದುವುದಿಲ್ಲಂತೆ ಆಯಿತೆ. ನಮ್ಮ ಪಂಥ ಪರಾಕ್ರಮವಲ್ಲ ಸುಟ್ಟು ಭಸ್ಮೀಕೃತವಾಯಿತೆ. ಅಹೇ ಕಾಂತಿ, ನಾನು ಇಲ್ಲದ ವೇಳವನ್ನು ಅರಿತು ಮೋಸವನ್ನು ಮಾಡಿದನೆ. ಅಯ್ಯೋ ಧರ್ಮಜನೆ, ಏನು ಅರಿಯದ ಮಗನ ವೈರಿಗಳ ಕೈವಶ ಮಾಡಿ ಧರ್ಮಜನೆ, ಎನ್ನೇನು ಅರಿಯದ ಮಗನ ವೈರಿಗಳ ಕೈವಶ ಮಾಡಿ ನರಿಗಳಂತೆ ಸುಮ್ಮನೆ ಕುಳಿತಿರಿಯೋ ಧರ್ಮರಾಯ? ಮಗನನ್ನು ಮಾಡಿಯೋ ಕಂದ ನೀಡದ ಮಂದ ಭಾಗ್ಯರ ಚೆನ್ನಾಗಿ ಕೇಳು.
ಹೋಗಿದ್ದರು. ಅಮ್ಮ, ನನ್ನ ತಂದೆ ಎತ್ತ ಹೋದನೆಂದು ಕೇಳುವ ಪುತ್ರರತ್ನವು ಇಂದಿಗೆ ರಣಮಂಡಲದ ಪಾಲಾಗಿ ಹೋದನಲ್ಲ ಕಾಂತ. ಚಿಕ್ಕವನಾದ ಅಭಿಮನ್ಯುವಿಗೆ ಚಕ್ರವರನಾದ ಮಾವನಿದ್ದು ವಿಕ್ರಮನಾದ ಪಿತನಿದ್ದು. ಅಯ್ಯೋ, ಅವನ ಪಾಲಿಗೆ ಒಬ್ಬರಾದರೂ ದಿಕ್ಕಿಲ್ಲದಂತೆ ಆದರಲ್ಲ. ಸುಕುಮಾರನಾದ ಕಂದನ ಮೇಲೆ ಸಿಂಧು ಪುರುಷನು ಮುಡಿದನು ರಮಣ ಮಾಡಿಕೊಳ್ಳುವೆನು ಪ್ರಾಣಹರಣ. ತಮ್ಮ ಸ್ತ್ರೀಯರನ್ನು ಮತ್ತದೊಳ್ಳ ಮಸ್ತಕ ಗಾಮಿನಿಯಾದ ಕಾಂತೆ ನನಗೆ ಪುತ್ರನನ್ನು ನೋಡಬೇಕೆಂಬ ಚಿಂತೆ. ಅಹೇ ಸುಭದ್ರ, ನಮ್ಮ ವಂಶದಲ್ಲಿ ಒಂದು ಉತ್ತಮವಾದಂತ ಮುತ್ತನ್ನು ಉತ್ಪರ್ಷಿತು. ಅದು ಇಂದಿಗೆ ಅನರ್ಥವಾಯಿತು. ಹೌದು ಕಾಂತ. ಕಾಂತೆ ಕಾಂತ, ಮಾಡುವನ ಪತಿಯನ್ನು ಕಳೆದುಕೊಂಡು ಬಾಳುವುದಕ್ಕೆ ಆಗು ಮಾವಯ್ಯ. ಅಮ್ಮ ಕನಕಂಗಿ ಹೇಳುವನು ಕೇಳು. ಎರವಾದ ಪತಿಯೋ ಮಾವ ಇರಬಾರದು. ಅಮ್ಮ ಕನಕಾಂಗಿ, ಪತಿಯನ್ನು ಕಳೆದುಕೊಂಡು ಬಾಳುವುದಕ್ಕಿಂತ ಸಾವಿಗೆ ನೇಮವನ್ನು ಕೊಡು ಮಾವ, ಬಿಡುವೆನು ಪ್ರಾಣ. ಕುಸುಮನೆ ಪ್ರಿಯಳಾದ ಅಮ್ಮ ಸೊಸೆ ಶಿರೋಮಣಿ ಮಾವಯ್ಯ, ಅಯ್ಯೋ ನಿಮ್ಮ ಮುಖಮಮ್ಮ ನೋಡಿದ ಕ್ಷಣವೇ ಕಣ್ಣಿನೊಳಗೆ ನೀರು ಉದ್ಭವಿಸಿ ಬರುವವು. ಅಮ್ಮ ಕನಕಾಂಗಿಯೇ, ಮಾವಯ್ಯ, ಪ್ರತಾಪೋಪೀಕರನಾದ ಎನ್ನ ಪುತ್ರನಾಳದ ಮೇಲೆ ನಿಮಗೆ ಸುಖವೆತ್ತರದು. ಮಾವಯ್ಯ, ಅಭಿಮಾನಿಯಿಂದ ನಿಮ್ಮ ಸಡಗರ ಸಂಪತ್ತಲ್ಲ ಹೋಯಿತು. ಆ ಜಡದೋದ್ಭವನು ನಿಮ್ಮ ಪಡೆಯಲ್ಲಿ ಇಂಥ ಬರಹೊಂದು ಬರೆದಿರುವುದೇ. ಅಮ್ಮ ಕನಕಾಂಗಿ, ಅಯ್ಯೋ ನಾಂ ಪೊಲದ ಮಗ ನಮ್ಮ ಕವರವರಣ ಕದನಕ್ಕೆ ಕಳುಹಿಸಿ ನಮ್ಮೆಲ್ಲರಿಗೆ ಇದ್ದ ದುಃಖ ಮಮತಾದ್ದಿದನು ಈ ಸಾಕು ಸಾಕು ನಮ್ಮ ಬಾಳಿವೆಲ್ಲ ಸುಟ್ಟು ಹೋಯಿತು ಕನಕಾಂಗಿ, ಅಭಿಮಾನಿನ ಹತ್ತಂಗಿ. ಚೆನ್ನಾಗಿ ಅಮ್ಮಯ್ಯ. ಹಸಿ ಕುಂಕುಮ ಕರೆಸವ ಹಳೆಗೆ ಹಸಿ ತಾಕಿತು ಚೆಲುವೆಯ ಸಿರಿಗೆ. ಮಾವಯ್ಯ, ಹಸಿ ಕುಂಕುಮ ಧರಿಸವ ಹಳೆಗೆ ಮಸಿ ತಾಕಿತು ಚೆಲುವೆಯ ಸಿರಿಗೆ. ಇರಬಾರದೋ ಈ ಜೀವ
ಬಿಡುವೆವು ಪ್ರಾಣ. ಅಮ್ಮ ಕನಕಾಂಗಿಯೇ, ಹಾ ಪತಿಯೇ ಸತಿಯೇ ದೇವರು, ಸತಿಯ ಪತಿಯೇ ದೇವರು. ಹಾ ದೇಹವು ಎರಡಾದರೆ ಜೀವವು ಒಂದೇ ಎಂದು ಈ ಜಗತ್ತಿನಲ್ಲಿ ಸಾರುವರು. ಮಾವಯ್ಯ, ಅಮ್ಮಯ್ಯ, ಮಾವಯ್ಯ, ಅಂತ ಪತಿಯನ್ನು ಯುದ್ಧಕ್ಕೆ ಕಳುಹಿಸಿ ಎನ್ನ ಮುಂದೆ ಏನು ಕಾರಣದವಳಾಗಿ ಹರಡಿಕೊಳ್ಳುತ್ತೀಯಾ? ಮಾವಯ್ಯ, ಅಮ್ಮಯ್ಯ,